ಸರ್ಕಾರದ ಯೋಜನೆಗಳಿಗೆ ವಿರೋಧ ಪಕ್ಷಗಳಿಗಿಂತ ಮರಗಳೇ ಅಡ್ಡಿಯಾಗಿದ್ದು ಜಾಸ್ತಿ. ಇದೇ ಹಿನ್ನೆಲೆಯಲ್ಲಿ ಸರ್ಕಾರ ಬೆಂಗಳೂರಿನಲ್ಲಿರುವಂತಹ ಮರಗಳನ್ನ ಟಾರ್ಗೆಟ್ ಮಾಡಿದೆ ಅನ್ನುವಂತಹ ಮಾತುಗಳು ಕೇಳಿಬಂದಿತ್ತು. ಅದಕ್ಕೆ ಪುಷ್ಟಿ ನೀಡುವಂತೆ 1976ರ ಕರ್ನಾಟಕ ಮರಗಳ ಸಂರಕ್ಷಣಾ ಕಾಯ್ದೆಗೆ ತಿದ್ದುಪಡಿ ಮಾಡಿ ಜಾರಿಗೆ ತಂದಿದೆ. ತಿದ್ದುಪಡಿ ಅನ್ವಯ ರೈತರು ಕೆಲ ಪ್ರಭೇದದ ಮರಗಳನ್ನು ಅನುಮತಿ ಪಡೆದು ಕಡಿಯಲು ವಿನಾಯಿತಿ ನೀಡಲಾಗುತ್ತದೆ. ಇದಲ್ಲದೆ ಒಟ್ಟು 50 ಜಾತಿಯ ಮರಗಳನ್ನು ಅನುಮತಿ ಇಲ್ಲದೆ ಕಡಿದು ಹಾಕಬಹುದು. ಹೀಗೆ ಸರ್ಕಾರ ಅನುಮತಿ ನೀಡಿರುವ 50 ಜಾತಿ ಮರಗಳು ಹೆಚ್ಚಾಗಿ ಬೆಂಗಳೂರಿನಲ್ಲೇ ಇವೆ. ಬೋಹಿನಿಯ ಟ್ರೀ, ಪ್ಯಾರಡೈಸ್ ಟ್ರೀ, ಆಫ್ರಿಕನ್ ಟ್ಯೂಲಿಪ್, ಇಂಡಿಯನ್ ಕೋರ್ಕ್ ಟ್ರೀ, ರೈನ್ ಟ್ರೀ, ಕಾಪರ್ ಪೋಡ್, ದೊಡ್ಡ ಬೇವು, ಫಾಲ್ಸ್ ಅಶೋಕ ಟ್ರೀ ಪ್ರಭೇದದ ವೃಕ್ಷಗಳನ್ನ ಕಡಿಯೋದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಇನ್ನು ಬೆಂಗಳೂರಿನ ಯಾವ ರಸ್ತೆಗೂ ಹೋದ್ರೂ ಅಲ್ಲಿ ಈ ಪ್ರಭೇದದ ಮರಗಳನ್ನ ಕಾಣಬಹುದು. ಈ ತಿದ್ದುಪಡಿ ಮರಗಳನ್ನ ಕಡಿಯಲು ತುದಿಗಾಲಲ್ಲಿ ನಿಂತವರಿಗೆ ಪ್ಲಸ್ ಪಾಯಿಂಟ್ ಆಗಿದ್ದು, ಕೆಲವೇ ವರ್ಷದಲ್ಲಿ ಸಿಲಿಕಾನ್ ಸಿಟಿ ಬೆಂಗಳೂರು ಹಸಿರು ಮುಕ್ತ ಆಗಬಹುದು ಅನ್ನುವ ಆತಂಕ ಪರಿಸರ ತಜ್ಞರಲ್ಲಿ ಮೂಡ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುತ್ತಪ್ಪ, ಸಂರಕ್ಷಣಾ ಕಾಯ್ದೆಯನ್ನೇ ಬದಲಾಯಿಸಿ ಸರ್ಕಾರ ಜಾರಿಗೆ ತರ್ತಾ ಇದೆ. ಒಂದೊಮ್ಮೆ ಏನಾದರೂ ಈ ಕಾಯ್ದೆ ಜಾರಿಗೆ ಬಂದ್ರೆ ಮರಗಳ ಮಾರಣ ಹೋಮವೇ ನಡೆಯುತ್ತೆ. ಏನಿದೆ ಕಾಯ್ದೆಯಲ್ಲಿ ಮುತ್ತಪ್ಪ ಎಕ್ಸಾಕ್ಟ್ ಆಗಿ? ಆನಂದ್, ಏನು ಈಗ ಅರಣ್ಯ ಇಲಾಖೆ ಜಾರಿ ಮಾಡಲು ಹೊರಟಿದ್ರು, ಆಲ್ರೆಡಿ ಏನು ತಿದ್ದುಪಡಿ ಒಂದು ಕಾಯ್ದೆಯನ್ನು ತಂದಿದೆ. ಆ ಕಾಯ್ದೆ ಪ್ರಕಾರ ರೈತರು ತಮ್ಮ ಒಂದು ಭೂಮಿಯಲ್ಲಿ ಈಗಾಗಲೇ ಇರುವಂತಹ ಕೆಲವೊಂದಿಷ್ಟು ಮರಗಳೇನಿದಾವೆ ಆ ಮರಗಳನ್ನ ಕಟ್ ಮಾಡೋದಕ್ಕೆ ಅವರು ಪರ್ಮಿಷನ್ ಕೇಳಿದ್ರು, ಅಂದ್ರೆ ವಿನಾಯಿತಿಯನ್ನ ಕೇಳಿದ್ರು. ಇದರಿಂದಾಗಿ ಅರಣ್ಯ ಇಲಾಖೆ ಈಗ ಒಂದು ಮರಗಳ ಸಂರಕ್ಷಣಾ ತಿದ್ದುಪಡಿ ಕಾಯ್ದೆ ಏನಿದೆ ಅದನ್ನೇ ಒಂದು ತಿದ್ದುಪಡಿ ಕಾಯ್ದೆ ಈಗಾಗಲೇ ಜಾರಿ ಮಾಡಿದೆ. ಏನಂದ್ರೆ 50 ತಳಿಯ ಮರಗಳನ್ನ ಕಟ್ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ಪರ್ಮಿಷನ್ ಪಡೆಯಬೇಕಾಗಿಲ್ಲ. ರೈತರು ಅದನ್ನ ಕಟ್ ಮಾಡಿ ಹಾಕ್ಬಹುದು ಅನ್ನೋ ಒಂದು ತಿದ್ದುಪಡಿ ಕಾಯ್ದೆನ ಈಗ ಅರಣ್ಯ ಇಲಾಖೆ ಜಾರಿ ಮಾಡೋದು. ಆದ್ರೆ ಸರ್ಕಾರ ಜಾರಿ ಮಾಡಿರುವಂತಹ ಆ 50 ತಳಿಯ ಮರಗಳು ಬೆಂಗಳೂರಲ್ಲಿ ಅತಿ ಹೆಚ್ಚಾಗಿರುವುದರಿಂದಾಗಿ ಆ ಮರಗಳಿಗೆ ಈಗ ಕೊಡ್ಲಿ ಹೇಟು ಬೀಳೋಕೆ ರೆಡಿ ಆಗಿರುವಂತದ್ದು. ಯಾಕಂದ್ರೆ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ ಆಗಿರ್ಬೋದು, ಮೈಸೂರು ರಸ್ತೆ ಆಗಿರ್ಬೋದು, ಜೊತೆಗೆ ಇನ್ನಿತರ ರಸ್ತೆಗಳಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ರೈನ್ ಟ್ರೀ ಆಗಿರ್ಬೋದು, ಜೊತೆಗೆ ಇಂಡಿಯನ್ ಟ್ರೀ ಆಗಿರ್ಬೋದು, ಜೊತೆಗೆ ಇನ್ನಿತರ ಸ್ಥಳೀಯ ಮರಗಳು ಬೆಂಗಳೂರಲ್ಲಿ ಅತಿ ಹೆಚ್ಚಾಗಿರುವುದರಿಂದಾಗಿ ಅವುಗಳಿಂದಲೇ ಜನರಿಗೆ ಏನು ಬೆಳಗಿನ ಜಾವ ಒಳ್ಳೆ ಗಾಳಿ ಜೊತೆಗೆ ನೆರಳು ಕೂಡ ಸಿಗ್ತಾ ಇದೆ. ಆದ್ರೆ ಅದಕ್ಕೆ ಈಗ ಕೊಡ್ಲಿ ಬೆಟ್ಟು ಹಾಕುವಂತಹ ಕೆಲಸಕ್ಕೆ ಅರಣ್ಯ ಇಲಾಖೆ ಮುಂದಾಗಿರುವಂತದ್ದು. ಇದೆಲ್ಲ ಒಂದು ಕಡೆ ಸರ್ಕಾರದ ಯೋಜನೆಗಳಿಗೆ ಈ ಮರಗಳು ಅಡ್ಡಿ ಬರ್ತಾ ಇದ್ದು, ಇದರಿಂದಾಗಿ ಸಾಕಷ್ಟು ಪ್ರಾಜೆಕ್ಟ್ಗಳು ಕೂಡ ಸರ್ಕಾರದ ಪ್ರಾಜೆಕ್ಟ್ ಕೂಡ ಕ್ಯಾನ್ಸಲ್ ಆಗುವಂತಹ ಚಾನ್ಸಸ್ ಕೂಡ ಆಗಿದ್ದು. ಹೀಗಾಗಿ ಆ ಮರಗಳಿಗೆ ಕೊಡ್ಲಿ ಹಾಕೋದಕ್ಕೆ ಸರ್ಕಾರ ಇಂಥ ಒಂದು ಪ್ಲಾನ್ ಮಾಡಿದೆ ಅಂತ ಕೂಡ ಈಗಾಗಲೇ ಮಾತುಗಳು ಕೇಳಿ ಬರ್ತಿರೋದ್ರ ಜೊತೆಗೆ ಪರಿಸರವಾದಿಗಳು ಕೂಡ ಇದಕ್ಕೆ ಭಾರಿ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಮರಗಳಿಗೆ ಕೊಡ್ಲಿ ಹೇಟು ಹಾಕೋಕೆ ಸರ್ಕಾರ ಇದನ್ನು ಪ್ಲಾನ್ ಮಾಡಿದೆ, ತನ್ನ ಯೋಜನೆಗಳನ್ನ ಜಾರಿ ಮಾಡೋದಕ್ಕೆ ಇಂತಹ ಕೆಲಸಕ್ಕೆ ಕೂಡ ಮುಂದಾಗಿದೆ ಮತ್ತು ಮಾತನ್ನು ಕೂಡ ಕೇಳಿ ಬರ್ತಾ ಇದೆ. ಹೀಗಾಗಿ ಈಗಾಗಲೇ ಏನು ಈ ಸರ್ಕಾರ ಗುರುತಿಸುವಂತಹ ಮರಗಳು ಅತಿ ಹೆಚ್ಚಾಗಿ ಬೆಂಗಳೂರಿನಲ್ಲಿ ಇದಾವೆ. ಈ ಒಂದು ತಿದ್ದುಪಡಿ ಕಾಯ್ದೆ ಕೇವಲ ಗ್ರಾಮೀಣ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿರುತ್ತೋ ಅಥವಾ ನಗರ ಪ್ರದೇಶಕ್ಕೂ ಕೂಡ ಸೀಮಿತವಾಗಿರುತ್ತೋ ಎಂಬ ಒಂದು ಕ್ಲಾರಿಫಿಕೇಶನ್ ಇನ್ನೂ ಕೂಡ ಸಿಕ್ಕಿಲ್ಲ. ಹೀಗಾಗಿ ಒಂದು ವೇಳೆ ಈ ಒಂದು ಕಾಯ್ದೆ ನಗರ ಪ್ರದೇಶಗಳು ಕೂಡ ಏನು ಅಮೆಂಡ್ಮೆಂಟ್ ಆದ್ರೆ, ಅಂದ್ರೆ ಆ ನಗರ ಪ್ರದೇಶಕ್ಕೂ ಕೂಡ ಈ ಕಾಯ್ದೆ ಸಂಬಂಧಪಡತಂತ ಆದ್ರೆ ಬೆಂಗಳೂರಿನಲ್ಲಿರುವಂತಹ ಅತಿ ಹೆಚ್ಚು ಮರಗಳು ಏನು ಕಟ್ ಆಗ್ತವೆ. ಆನಂದ್, ಓಕೆ, ಧನ್ಯವಾದ ಮುತ್ತಪ್ಪ ಮಾಹಿತಿಗಾಗಿ.